ಈ ನಮ್ಮ ಅಷ್ಟ ಭೋಗ ಶ್ರೇಷ್ಠ ಪರಮ ವೈಭವಕ್ಕೆ ಮೆಚ್ಚಿ ಹೊಟ್ಟೆ ಕಿಚ್ಚಿನಿಂದ ಕನಿಷ್ಠತರವಾದ ಕಷ್ಟಗಳಿಂದ ಗುರಿ ಮಾಡಿದ ದುಷ್ಟತನದಿಂದ ಎಮಗೆ ಹೊರಗೆ ಇಟ್ಟಿದೆಯಲ್ಲ. ಪ್ರಾಣಕಾಂತನಾದ ಇಂದ್ರನನ್ನು ನಮ್ಮೆಲ್ಲರಿಗೆ ಬಂದಿ ಠಾಣೆಯಲ್ಲಿ ಇರಿಸಿ ಮಂದಿರದಲ್ಲಿರುವ ಇಂದ್ರನ ಮನದಿಯರಾದ ಅಂಗನ ಮಣಿಯರು ಮುಡಿ ಹಿಡಿದು ನಿಮ್ಮ ಮನ ಬಂದಂತೆ ಅಪಮಾನ ಮಾಡಿರುವಿರಿ. ಹೇ ಪ್ರವೀಣನಾದ ದಾನವೇಂದ್ರನೇ, ಹೋಮಾನ್ವತಿನಾದ ಇಂದ್ರ ಮಹಾರಾಜನನ್ನು ಸೆರೆ ಮಂದಿರದಿಂದ ಪರಿಹರಿಸಿಬಿಟ್ಟು ನಮ್ಮನ್ನು ರಕ್ಷಿಸಿ ಪೂರ್ಣವನ್ನು ಕಟ್ಟಿಕೊಳ್ಳಬೇಡ ಮಾಸೂರ. ಶೃಂಗಾರಮತಿ ಬಡುನಡಿಗಿನ ಬಾಲೆ ನಿನ್ನ ವಯ್ಯಾರದ ನುಡಿಗಳು ಆವ ಭಾವ ನೋಡಿ ಹೇ ಸುಂದರಿ, ಹಬ್ಬ ನಿನ್ನ ಗಂಡನಾದ ಇಂದ್ರನನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ಬಣ್ಣದ ಮಾತುಗಳಿಗೆ ನಚ್ಚಲಿಕ್ಕೆ ನಾನೇ ಬಣ್ಣದ ಮಾತುಗಳಿಗೆ ನಚ್ಚಲಿಕ್ಕೆ ನಾನೇನು ಹುಡುಗನೇ. ನಿನ್ನ ಮೇಲೆ ಆ ಬಂಡ ಮುಂದೆ ಗಂಡ ಇಂದ್ರನು ನಿನ್ನ ಗಂಡ ನಂಬುದು ಮರಿ. ಈಗೋ ಈ ಪುಂಡ ಈ ಪುಂಡ ಪ್ರಚಂಡ ತುಂಬಾ ಸೂರ ಮಹಾರಾಜನೇ, ನಿನ್ನ ಪತಿಯನ್ನು ಈ ಕಡವಿಯೋಳು ತಡವಿಲ್ಲದೆ ದೃಢವಾಗಿ ಎಳಗೈದು ಎನ್ನ ಅರಮಂದಿರದೋಳು ನಿನ್ನ ನಿನ್ನನ್ನು ಕಟ್ಟಿ ಆಳದನು. ನೋಡು ನೋಡು ನಾರಿ ಮಣಿಯಾದ ಸತಿ ಹೇ ಎನ್ನ ಕಮಲಮುಖಿಯರಾದ ದೇವತಾಂಗ ಸ್ತ್ರೀಯರ ರಕ್ಕಸರ ಮುಂದೆ ನಾನಾ ಪರಿದಿಂದ ದುಃಖದಿಂದ ಆಲ್ಪರಿದರು. ಕಪ್ಪಲಕ್ಕೆ ಸ್ವಲ್ಪವಾದರೂ ಕಟುಕರಂತೆ ಕರುಣೆ ಬಾರದೆ ಹೋಯಿತು. ಇಕ್ಕಟ್ಟಿನ ಕಾರ್ಯಾಗ್ರದೋಳು ಎನ್ನ ಕಾಂತನ ಮಿಟ್ಟಿರುವನು. ಇಂಥ ದುರ್ಮತಿಯಿಂದ ನಡೆಯುವ ಧನುಜಾದಿಗಳಲ್ಲಿ ನಮ್ಮ ಬಾಳ್ವೆ ನೆಟ್ಟಗಾಗದುಂಟೆ. ಹೇ ಎನ್ನ ಭದ್ರಂಗರಾದ ಎನ್ನ ನಾಯಕಿರ, ಬಾಯಿ ಹಿಡಿಯದೆ ಕೇಳು ನುಡಿಗಳನ್ನು ಬಯ್ಯುವ ಈ ದುರುಳನ ಮುಖವಮ್ಮ ನೋಡಬಾರದಮ್ಮ. ಇದಕ್ಕೆ ಮುಂದೇನು ಉಪಾಯ ಮಾಡಬೇಕು ಹೇಳಿರಿ ವನಿತಾಮಣಿ ಚಿನ್ನದ ಕಣಿ. ಸಚಿರಂಬಾಡಿ ಇತ್ಯಾದಿ ಅಕ್ಷರ ಸ್ತ್ರೀಯರೇ, ವ್ಯರ್ಥಗತೆ ತತ್ವ ಹೇಸಿ ಇಲ್ಲದೆ ಹೊರಟಿ ಹೊರಲಿ ಕಂದಿ ಪುಂಡಿ ನೋಡಿಸುವ ಜಾತಕ್ಕೆ ಬಂಡ ನಿರ್ಫಲನಾದ ನಿಮ್ಮ ದಂಡನಾದ ಇಂದ್ರನನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ನನ್ನ ಮುಂದೆ ಕಂಡು ಹೋಗಿರುವುದಲ್ಲ. ಆ ಮುಂದೆ ಮೊದಲಿಗೆ ಕರೆದು ಈಕೋ ಈ ಪುಂಡ ಪ್ರಚಂಡ ದೂರನಾದ ಈಕೋ ಈ ಪುಂಡ ಪ್ರಚಂಡ ಬಹದ್ದೂರನಾದ ತುಂಬ ಮಹಾರಾಜನು ಸರ್ವರು ಗೌರಿಯರಂತೆ 99 ಜನರೋಳು ಶಿಖಾಮಣಿಯಾಗಿ ಬಹು ಸಂತೋಷದಿಂದ ಹೂಡಿ ಉಂಡುಟ್ಟು ಕ್ಷೇಮದಿಂದ ಕಾಲವನ್ನು ಕಳೆಯುವಂತವರಾಗಿರಿ. ಇದು ಅಲ್ಲದೆ ಇದು ಅಲ್ಲದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇಂದ್ರನಗದ ಗುಂಡಿಗೆ ಮುಸಿಳಿ ನಿಮಗೆ ರಾಣ್ಯತನ ಗೈಸಲು ಹೇಗೆ ಹೇಳಿದರೆ ಪದ್ಮಿನಿ ಬದನೇರ ಲಲಿತ ಮನೆಯ ಸುಂದರಿ ರಾಜರ ಮುತ್ತಿಗೆ ಹಾಕಿ ಜಯಿಸಿದ ವೇಳೆಯಲ್ಲಿ ರಾಜರಾಜರ ಕೈ ಸೆರೆ ಹಿಡಿದು ಕಾಲ
ಆದರು. ಅಂತಃಪುರದ ವಾಸಿಗಳಾದ ಅವರವರ ಮಡದಿಯರ ತಮ್ಮ ಅಕ್ಕ ತಂಗಿ ಮಹತ್ವವಿನಂತೆ ಕಾಪಾಡಬೇಕೆಂಬ ದುರ್ಭವ ರಾಜನೀತಿ ಇರುವುದಾಗಿ ಇದನ್ನು ಮರೆತು ಮನಬಂದಂತೆ ನಮಗೆ ಸಂಭ್ರಮದಲ್ಲಿದ್ದು ಮುಂದುಂಟು ಕಾಲ ಕಳೆಯಬೇಕೆಂಬ ದುರ್ಬೋಧನೆ ಹೇಳುವ ನಿನ್ನ ನಾಲ್ಗೆ ಭಾಗವಹಿಸಿ ಪ್ರಾಣಕಾಂತನಾದ ಇಂದ್ರ ಮಹಾರಾಜನು ಅಗಲಿ ಬಾರಿ ಬದುಕೋದಕ್ಕಿಂತಲೂ ಕೆರೆಯ ಬಾವಿಯಲ್ಲಿ ಧುಮುಕಿ ಪ್ರಾಣ ನೀಗೋದೇ ನಮ್ಮಂತ ಪತಿರ್ಥರಿಗೆ ಸಾಗಿ ಕಾಣುವುದು. ಹೇ ಅಣ್ಣಯ್ಯನೇ, ಇಂಥ ಅಬಲೆಯರಾದ ಗಣತಿಯರನ್ನು ಗೋಳಾಡಿಸಿದರೆ ಕರ್ತನಾದ ಶಂಕರೇಂದ್ರನು ನಿಮ್ಮ ಹುಚ್ಚ ತನಕ ಮೆಚ್ಚುವನೆ. ಇದನ್ನು ವಿಚಾರಿಸುವ ಎಚ್ಚರದಿಂದ ನಮ್ಮ ಮಾನವನ್ನು ಕಾಯಬೇಕು. ಧನಿಕನೇ ಮಾಡುವೆ ಬಂದರೆ ನಾಯಕಿಯರೇ, ಮೂರು ಲೋಕಕ್ಕೆ ನಾನೇ ಜಗತ್ತಿಗೆ ತರ್ತನೆಂದು ಚಂಡೂರವಂ ಪಗಳಿಸಿಕೊಳ್ಳುವ ಗಂಭೀರ ಬಿರುದಾವಳಿಯನ್ನು ಪಗಳಿಸಿಕೊಳ್ಳುವ ಹೊತ್ತು ನಾನಲ್ಲದೆ ಸುಂದರಿ ಬಿರುದಾವಳಿಯನ್ನು ಪಗಳಿಸಿಕೊಳ್ಳುವ ಖರ್ಚು ನಾನಲ್ಲದೆ ಮತ್ಯಾವ ಶಂಕರೇಂದ್ರನು ಮೆಚ್ಚುವನು ತೋರು ಹೇ ಮುಚ್ಚಗಂದರೆ ಸ್ವಚ್ಛವಾದ ನಿನ್ನ ಕಪಾಳಿಗೆ ಬಡಿಸಿ ಬಾಯಿ ಮುಚ್ಚಿಸಿ ಬಿಟ್ಟಿದನು. ಹೇ ನಮ್ಮ ಮೌನಾಂಗಿಗಳಿದ ಇನ್ನಾದರೂ ನಿಮ್ಮ ಬಿಂಕದ ನುಡಿಗಳನ್ನು ಬಿಟ್ಟು ಎನ್ನ ಅಂಕಿತದಿಂದ ಒಡಗೂಡಿರು ನಡಿರಿ. ಸಕಲ ಸಹಜ ಸುರತ ಸುಖ ಭೋಗವನ್ನು ಬೋಧಿಸಿ ಎನ್ನ ಅಂತಃಪುರ ಅರಸಿ ಅವರನ್ನ ಸರಸಿಜಾಕ್ಷರಾದ ಶಶಿದೇವರೇ, ಈ ಭಾರಿ ದೀಪದಿಂದ ಈ ಮಹಾವೀರ ರಕ್ಷಸರ ನಮ್ಮನ್ನು ಈ ರೀತಿ ಪೀಡಿಸುವುದು ಹಾಗೂ ನಮ್ಮ ಕಾಂತನಾದ ಇಂದ್ರ ಮಹಾರಾಜನಿಗೆ ಜಂಜೂರಿ ಭೇದಿಮ ತಡೆದು ಬಂಧನಗೈದರು. ಈ ಸಂದರ್ಭದೊಳಗೆ ಎಂದು ಮುಂದೆ ಹಾದಿ ಒಂದೇ ತಿಳಿದಂತೆವಾಯಿತು. ಹಬ್ಬ 20 ಕಾಲಗಳು ಸರ್ವಜ್ಞನಾದ ಶಂಕರಲಿಂಗನೇ ಸಕಲನ್ನು ಪರಿಪಾಲಿಸುವ ದಯಮುನಿ ಅಂತಃಕರಣದಿಂದ ನಮ್ಮನ್ನು ಸಲುಬೇಕಲ್ಲದೆ ಇದರೋ ಧಾರು ಪ್ರೇತನವೋ ಕಣಿಗಾಣವು ನೋಡಮ್ಮ ತಾಯಿ ಸೋಜಪಡ್ತಾಯಿ. ಹೇ ಇಂದು ಮುಖಿಯರಾದ ಚಂದ್ರವದನಿಯರಾದ ಮೌನಾಂಗಿಯರ್ಯ, ಇಂಥ ಪರಿವರ್ತನೆಯಿಂದ ಗೋಳಾಡಿದರೆ ನಿಮಗೆ ಕೇಳುವವರು ಯಾರು? ಎಲೈ ಹೆಂಗಳೆಯರೇ, ನಿಮ್ಮ ರೂಪ ಲಾವಣ್ಯ ಶೃಂಗಾರಗಳನ್ನು ಬಣ್ಣಿಸುವುದು ಆ ಆದಿಶೇಷನಿಗೂ ಅಸತ್ಯವಾಗಿರುತ್ತದೆ. ಇಕೋ ನಿಮ್ಮ ಬಂಗಾರ ಕಲಸಗಳ ಮೆರವ ನಿಮ್ಮ ಕುಂಭ ಕುಟಗಳ ಸುಂದರಿ, ನಿಮ್ಮ ಬಂಗಾರ ಕುಂಭ ಕುಚಗಳು ಸಂಭ್ರಮದಿಂದ ಕೊಂಬಿನಿಪತಿಯಾದ ತುಂಬನೇ ನಲ್ಲ ಚಕ್ಕವನನ್ನು ತಿಳಿ. ಇಕೋ ನಿಮ್ಮ ಚಂದ್ರ ಬಿಂಬಕ್ಕೆ ಚಕೋರನಂತೆ ರಂಗಿಸುವ ಎನ್ನ ಸುಂದರತ್ವವನ್ನು ನೋಡು. ಇನ್ನು ಮೇಲೆ ಇಂದ್ರನೆಂಬ ನಿನ್ನ ಗಂಡನ ಬಿಡು. ಹೇ ಸುಂದರಿ, ಹೇ ಕಂಬು ಕಂಠದ ನಾರಿಯೇ, ನಿನ್ನ ಹೊಳಪು ಕನ್ನಡಿಯಂತೆ ಪ್ರತಿಬಿಂಬವು ಕಾಣುವುದು. ನಿನ್ನ ನಾಸಿಕಾಗ್ರವು ಸಂಪಿಗೆ ಸೆಳೆಯಂತೆ ಕಂಗೊಳಿಸುವುದು. ಈ ನಿನ್ನ ನಳೆ ತೋಳ ತೊಡೆಗಳು ಎಲೆ ಬಾಳಿ ದಿಂಡಿನಂತೆ ಜಗಿಸುವ. ಇಕೋ ನಿನ್ನ ಕಡೆ ಕಣ್ಣುಗಳೆಂಬ ಕುಡಿ ನೋಟ ವಿಲಾಸಕ್ಕೆ ಎನ್ನ ಮನಸ್ಸು ಸೋರಿಗೊಂಡು ಜಾರಿ ಬಿದ್ದಿರುವ. ಹೇ ಸುಂದರಿ, ನಿನ್ನ ಲಲಿತ ಮೃದು ನುಡಿಗಳಿಗೆ ಸುಖ ಶಾರದೆಗಳು ಸಂತೋಷದಿಂದ ನಡೆಯುತ್ತಿರಬಹುದು. ಇಂಥ ವೈಯಾರ ಸುಂದರಿ,
ಯಾರ ಭಾವನೆ ಮನ್ಮಥ ಮಾರ್ಮಥ ಎನ್ನ ಮೂಡಿ ಸರ್ವ ಸುಖ ಸಾಮ್ರಾಜ್ಯ ವಿಲಪ್ತನಾಗಿ ಎನ್ನ ಅಂತಃಪುರದ ಅರಸಿಯವರನ್ನೇ ಅಭಿಮಾವನೆ ಸುಂದರಿ ಎಲ್ಲ ಮಡಿಗಳ ಮಕ್ಕಳಿಂದ ಆಲಿಸುವ ಕರ್ತಕ್ಕ ಭಾವದಿಂದ ಧ್ಯಾನ ತೋರುವಂತೆ ಉಚಿತವಾಗಿ ನಿನ್ನ ಸ್ವಚ್ಛ ಮಾತನಾಡಿ ಆದ ಈ ಸಜ್ಜನು ಈ ರೀತಿ ಸಭೆಯಲ್ಲಿ ಮಾನಭಂಗ ಮಾಡಿದರೆ ಭಾರಿ ಗುಣದವನೇ ಅಣ್ಣ ಸುಂದರಿ ಹತ್ತು ನಿನ್ನನ್ನು ಬಿಟ್ಟರೆ ಹೇಳ್ತದ ಬರರಂ ಬೀಳ್ಸ ಪಾಪಿಗೆ ನರಕ ಕರಿಯಲ್ಲಿ ನೋಡಿದು ಈ ಶಾಸ್ತ್ರಗಳಾಗಿದೆ ನನ್ನ ಮನಸ್ಸಿಗೆ ಕರದೆ ಇದೇ ಬರುತ್ತೇನು ಸಂಕಟ ಪರಿಯಾಗಿ ಈ ಪರೆಗೆ ಸಂಕಟ ಪಡಿಸಿದರೆ ರಕ್ತ ಕರಿಯನಿಗೆ ನರಕ ತಂದೆನಾಗುವುದು ಏ ದೈತ್ಯಂದ್ರ ಸುಂದರಿ ಹಣ್ಣು ಹೆಣ್ಣು ಮಣ್ಣು ಎಂಬು ವಿಷಯಗಳಿಗೆ ಚಿಲಿಕಿ ಮರ ಹೊಂದಂತೆ ಬರರಂ ಪೀಡಿಸೋ ಪಾಪಿಗೆ ನರಕ ಕರಿಯಲ್ಲಿ ನೋಡಿರುವುದು ಇದೇ ಇರುವುದು ಶತ ಬಂಧುವೆ ಹಿತ ನುಡಿಯೂ ಸಹ ಮಾಡಿರಲ್ಲ ತಪ್ಪಿ ನಡೆದರೆ 20 ಕಾಲ ಒದಗಿಟ್ಟು ನೋಡು ಧನದಿನಾದ ಸುಮ್ಮನೆ ಆಚರಣೆ ಹೊಂಬರಿ